ನಮಸ್ಕಾರ ಸ್ನೇಹಿತರೆ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನಮಗೆ ಕಾಡುವಂತಹ ಕೆಮ್ಮು, ನೆಗಡಿ, ಗಂಟಲು ನೋವು ಇವುಗಳಿಗೆಲ್ಲ ಸಾಮಾನ್ಯವಾಗಿ ನಾವು ಮನೆಯಲ್ಲಿಯೇ ಔಷಧಿಯನ್ನು ತಯಾರಿಸಿಕೊಳ್ಳಬಹುದು. ಇದಕ್ಕೆ ಹೆಚ್ಚೇನೂ ಬೇಕಾಗಿಲ್ಲ. ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಬೆಲ್ಲ, ಮೆಣಸು ಇತ್ಯಾದಿ ಇಲ್ಲಿ ನೀವು ನೋಡ್ತಿರುವಂತಹ ಮಸಾಲೆ ಪದಾರ್ಥಗಳನ್ನೇ ಉಪಯೋಗಿಸಿ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯೂ ಹೆಚ್ಚಾಗುತ್ತದೆ. ಅಲ್ಲದೆ ಬಂದಂತಹ ಕೆಮ್ಮು, ನೆಗಡಿ, ಜ್ವರ ಅಥವಾ ಗಂಟಲು ನೋವು ಕೂಡ ಬೇಗ ಕಡಿಮೆಯಾಗುತ್ತದೆ. ಬನ್ನಿ ನೋಡೋಣ ಸರಳವಾಗಿ ಮನೆಯಲ್ಲಿಯೇ ಮಾಡುವಂತಹ ಕಷಾಯದ ಒಂದು ವಿಧಾನವನ್ನು. ಇದಕ್ಕೆ ಬೇಕಾಗುವಂಥದ್ದು ಇಲ್ಲಿ ನೀವು ನೋಡ್ತಿರೋ ಹಾಗೆ ಬೆಲ್ಲ, ಒಂದೆರಡು ಕಾಳುಮೆಣಸು, ಕರಿಮೆಣಸು, ಒಣಶುಂಠಿ, ಎಷ್ಟಿ ಮಧು, ಜ್ಯೇಷ್ಠ ಮಧು ಅಂತ ಇದಕ್ಕೆ ಕರೀತಾರೆ, ಹವೀಜ, ದಾಲ್ಚಿನ್ನಿ, ಲವಂಗ ಮತ್ತು ಜೀರಿಗೆ. ಈ ಎಲ್ಲ ಪದಾರ್ಥಗಳನ್ನು ಸಾಧಾರಣವಾಗಿ ಹೀಗೆ ಜಜ್ಜಿಕೊಂಡು ತಯಾರಿ ಮಾಡಿ ಇಟ್ಟುಕೊಂಡದ್ದಾಗಿದೆ. ಈಗ ಒಂದು ಪಾತ್ರೆಗೆ 2 ಲೋಟದಷ್ಟು ನೀರು ಮತ್ತು ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಸುಮಾರು 10 ನಿಮಿಷಗಳವರೆಗಾದರೂ ಕುದಿಸ್ಬೇಕು. ಈ ನೀರಿನ ಪ್ರಮಾಣ ನೀವು ಹಾಕಿರುವ 2 ಲೋಟ ನೀರು ಸುಮಾರು ಅರ್ಧಕ್ಕಾದರೂ ಕಡಿಮೆ ಆಗುವಷ್ಟು ನೀವು ಕುದಿಸಿ ಆಮೇಲೆ ಸೋಸಿದ್ರಾಯಿತು. ನಿಮ್ಮ ಈ ನೆಚ್ಚಿನ ಕಷಾಯ ಸುಲಭವಾಗಿ ತಯಾರಾಗಿಬಿಡುತ್ತೆ. ನೋಡಿ, ಈಗ ಕಷಾಯ ಕುದೀತಾ ಒಂದು 15 ನಿಮಿಷ ಆಗಿದೆ. ನೀರು ಸುಮಾರು ಅರ್ಧದಷ್ಟು ಕಡಿಮೆ ಆಗಿದೆ. ಈಗ ಕಷಾಯವನ್ನು ಸೋಸಿಯಾಗಿದೆ. ಮನೆ ಔಷಧಿಯಾದ ಈ ಕೆಮ್ಮು, ನೆಗಡಿ, ಶೀತಕ್ಕೆಲ್ಲ, ಗಂಟಲು ನೋವು ಇದಕ್ಕೆಲ್ಲ ಮನೆ ಮದ್ದಾದ ಈ ಕಷಾಯ ರೆಡಿಯಾಗಿದೆ. ಈಗ ನೀವು ಇದನ್ನು ಸೇವಿಸಬಹುದು. ಧನ್ಯವಾದಗಳು.